रेडी सबको जबीम, मैं हनुमंत हेलसिंगी, स्टेट प्रेसिडेंट दलित सेना। ये कर्नाटक में ये जो बीजेपी सरकार आने के बाद बहुत सारे चेंजेस हो रहे इधर, और उनका वर्कर का भी इतना ही डेंजर एक्टिविटी चालू हो गया है। वो जो उनके वर्कर को, जो संघ परिवार की जो कैडर बेस वर्कर्स है, उनको सपोर्ट करने में हमारी कर्नाटक सरकार की सीएम से लेकर बहुत जवाबदारी के जो मंत्री जी हैं, मंत्रीगण एंड सीएम, होम मिनिस्टर और पार्टी के प्रेसिडेंट, ये सब लोग इतना बेजवाबदार से स्टेटमेंट दे रहा है जो ये समाज के हित के लिए और कर्नाटक की शांति के लिए ठीक नहीं है। ये लास्ट वीक बेळगाव डिस्ट्रिक्ट का जो निपाणी में जो हमारे मान्यवर सतीश जारकीहोळी साहब ने मानव बंधुत्व वेदिके के बैनर के इसमें स्टेज पे उसने एक भाषण किया था। भाषण में एक चर्चा हो रहा था उधर, हिंदू धर्म का जो भी डिफॉल्ट्स है, हिंदू धर्म के जो अनाचार है, हिंदू धर्म में जो जात पात है, हिंदू धर्म के जो रीत नीत है, उनके बारे में वो चर्चा करते करते कि बोला था कि ये जो हिंदू नेम है, नाम है, ये पर्शियन लैंग्वेज में गुलामी का नाम आता है। जो गुलाम को हिंदू बोलता, जो चोर है उनको हिंदू बोलते, और डकैत है उनको हिंदू बोलते लोग, वो आप पर्शियन लोग, जो रोड राबरर है उनको पर्शियन लैंग्वेज में हिंदू कहलाता है। ये इसके बारे में चर्चा होना चाहिए, ये नाम जो गलत मैसेज कैरी करता है, इसके बारे में हमारे स्टेट के जो बुद्धिमान है, हिस्टोरियंस है, जो प्रोफेसर्स है, ये सोशल थिंकर्स है, ये धर्म के रक्षा करने वाले है, वो लोग बैठ कर चिंतन मंथन कर कर ये हिंदू नाम कैसे आए और इसको हम रखना चाहिए या नहीं रखना चाहिए, इसके बारे में चर्चा होना चाहिए। ये हमारे स्टेट गवर्नमेंट एक समिति, एक कमिटी एस्टैब्लिश करके, वो समिति के नेतृत्व में ये बुद्धिमान लोगों को तैयार करके ये इसके बारे में क्लियर करना चाहिए बोल के सतीश जारकीहोळी साहब स्टेटमेंट दिया था, वहाँ भाषण में बोला था। यही बात को लेकर ये बीजेपी का, यही संघ परिवार के कुछ लोग, हिंदू धर्म के ठेकेदार, हिंदू धर्म के पाखंडी लोग, सतीश जारकीहोळी हिंदू धर्म को अपमान किया बोल के उनका जो कैरियर को धब्बा लगाने की कोशिश की उनको। ये दलित सेना हम खंडन करते हैं इन लोगों का जो विचारधारा को। क्या गलत कहा सतीश जारकीहोळी साहब ने? हिंदू जो पर्शियन लैंग्वेज है, शब्द है, इनका अर्थ क्या होता आप ओपन करके लोग गूगल में जाओ, ओपन करो द मीनिंग ऑफ हिंदू इन पर्शियन लैंग्वेज बोल के वो टाइप कर दो, क्या आता उधर? हिंदू यानी चोर, हिंदू यानी डकैत, हिंदू यानी रोड राबरर, हिंदू यानी गुलाम। ये ठीक नहीं जो बोला सतीश जारकीहोळी साहब, ये तुमको अच्छा नहीं लग रहा है? उनको तुमने, तुम्हारे बीजेपी वालों ने पॉलिटिसाइज कर रहे, उसको पॉलिटिकल, उसको जो तुम लाभ उठाने की कोशिश किए तुम लोगों ने, बीजेपी के लोग, यही धंधा तुम लोगों का, यही काम है तुम लोगों का, अक्कल है क्या तुम लोगों को? सब तरफ एक तुम्हारा कोई एक बीजेपी का लीडर बोल देता को सब हर डिस्ट्रिक्ट में ये हमारी जो पार्टी के लोग, लीडर्स एंड संघ परिवार के लोग हर डिस्ट्रिक्ट में स्ट्राइक करो। सतीश जारकीहोळी बहुजन समाज के बहुत बड़े लीडर है, तुमको क्या मालूम है? गोत्तद निमगे इल्ल सब मालूम है। वो जो सतीश जारकीहोळी साहब बोला, वो पॉलिटिसाइज करने के लिए कोशिश करके तुम लोग उनका इमेज को डैमेज करने के लिए जो कोशिश किया, अच्छा नहीं किया तुम लोगों ने। सतीश जारकीहोळी साहब रू वंदे वंद स्टेटमेंट उनके फॉलोअर्स को वंदे वंद काल करता तो तुम लोगों का, संघ परिवार लोगों का
ठीक नहीं होगा। एक ही बात बोलो सतीश जारकिहोली साहब, हिंदू धर्म के बारे में हिंदू के नाम से बोलो, हिंदूदोलग एष्टोंद केट पद्धति अव निम्बल्लि, जात पात ऊंच नीच, ಮನುಷ್ಯಗೆ ಮನುಷ್ಯ ಅಂತ ತಿಳ್ಕೊಳ್ಳಿ ನೀವು, ಮಾನವನಿಗೆ ಮಾನವ ಅಂತ ತಿಳ್ಕೊಳ್ಳಿ ನೀವು, ಉತ್ನ ಉಚ್ಚ ತುಚ್ಚ ಮನಸ್ಥಿತಿ ನಿಂಬಲ್ಲಿದ್ದುದದ. ಧರ್ಮದ ಬಗ್ಗೆ ಸುಧಾರಣೆ ಮಾಡುವಂಥ ಕೆಲಸಗಳು ಆಗಬೇಕಾಗ್ತದ. ಆ ಸುಧಾರಣೆ ಮಾಡುವಂಥ ಕೆಲಸದ ಬಗ್ಗೆ ಒಬ್ಬ ಯಾರಾದರೂ ವೈಚಾರಿಕ ಚಿಂತಕರು ಬಂದು ಹೇಳ್ತಾರೆ ಅಂದ್ಮೇಲೆ ವಿರೋಧ ಮಾಡ್ತೀರಿ ನೀವು. ಯೈ ಅಚ್ಚಾಯ ತಮಾರ ಹಮಾರ ಅಚ್ಚಾಯ ಹಮಾರ ಅಚ್ಚಾಯ ರೇ, ಸುಧಾರ ಜಾವ್ ತುಮ್ ಲೋಗ್, ಹಿಂದೂಕ್ಕೆ ಠೇಕೆದಾರ ಲೋಗ್ ತುಮ್. ಯಾವನು ಒಬ್ಬ ಬ್ರಾಹ್ಮಣ ಹೇಳ್ತಾನಂದ ತಕ್ಷಣ ಎಲ್ಲ ಹಿಂದೂ ಹಿಂದೂಕ್ಕೆ ನಾಮ ಶೇಖರ್ರೆ. ಪೇಜಾವರ ಶ್ರೀಗಳು ಕ್ಲಿಯರಾಗಿ ಪಬ್ಲಿಕ್ ಟಿ ವಿ ರಂಗನಾಥ್ ಅವರು ಒಂದು ಸಂದರ್ಶನ ಕರೆದ ಸಂದರ್ಭದಾಗ ಚರ್ಚೆ ಹೋಗ್ತಾ ಚರ್ಚೆ ಹೋಗ್ತಾ ಅವರು ಪೇಜಾವರ ಶ್ರೀ ಪೂರ ಕ್ಲಿಯರ್ಲಿ ಓದ್ತಾ ಹಿಂದೂ ಅಲಗೆ ಅವರು ಬ್ರಾಹ್ಮಣಿಸಮ್ ಅಲಗೆ ಹೋಲ್ಕೆ ಇತ್ನಾತು ಶರಮನಾಯ್ತು ತುಂಬ ಲೋಕಕ್ಕೂ. ಬ್ರಾಹ್ಮಣ ಅಲಗೆ ಹಿಂದೂ ಅಲಗೆ, ಕೋಯ್ ಏಕ್ ಬ್ರಾಹ್ಮಣ ಬೋಲ್ ದೇತ ಕಿ ಸತೀಶ್ ಜಾರಕಿಹೊಳಿ ಹಿಂದೂಗೆ ನಾಮ ಸೇ ಅಪಮಾನಕ್ಕೆ ಹಿಂದೂ ಧರ್ಮಕ್ಕೆ ಅಪಮಾನಕೀಯ. ತೋ ಸಬ್ ಓ ಬಿ ಸಿಗೆ ಲೋಕ ರೋಡ್ ಪೇ ರಾಜಾತೆ ತೋ ಅಕಲ್ ಹೋನಾ ಚಾಹೆ ತುಮ್ ಲೋಕೊಂಕು. ಬ್ರಾಹ್ಮಣ ಖುದ್ ಬೋಲ್ತಾ ಹಮ್ ಹಿಂದೂ ನಾ ಬೋಲ್ಕೆ. ಇದೇ ಮಾತು ಏಜೋ 10ನೇ ಶತಮಾನದಾಗ ಏ ಇರಾನ್ ಸೇ ಏಕ ಪ್ರಸಿದ್ಧ ವಿದ್ವಾಂಸ್ ಬಹುತ್ ಬಡ ಬುದ್ಧಿಮಾನ್ ಯಾ ಹಮಾರ ಇಂಡಿಯಾಕ್ಕೂ ಆತ 10ನೇ ಶತಮಾನದೊಳಗೆ, ಅಬೂ ರೆಹಾನ್ ಮೊಹಮ್ಮದ್ ಇಬ್ನೋ ಅಹಮ್ಮದ್ ಅಲ್ ಬುರಾನಿ ಓಕ್ ವಿದ್ವಾಂಸ್ ಆತ. ಓ ಫಸ್ಟ್ ಟೈಮ್ ಇನ್ ಇಂಡಿಯಾ ಮೇ ಹಮಾರಿ ಭಾರತ ಮೇ ಹಿಂದೂಕ್ಕೆ ನಾಮ ಇಸ್ತೇಮಾಲ್ ಕರ್ತಾ. ಇವರೇನು ಹೇಳ್ತಾರೆ ಹಮಾರಿ ಹಿಂದೂ ಹಮಾರಿ ಹಿಂದೂ ಹಿಂದೂ ಯಾರು ಇಟ್ರೆ ನಿಮ್ಗೆ ಗೊತ್ತೇನೇ ಇಲ್ಲ. ಇರಾನಿನ ವಿದ್ವಾಂಸರು ಹಿಂದೂ ಅಂತ ಹೆಸರು ಕೊಟ್ಟದ್ದು. ಇಲ್ಲಿನ ಗುಲಾಮರು ನೋಡಿ, ಮುಸಲ್ಮಾನ್ ಜಬ್ ಇಸ್ ದೇಶಕ್ಕೂ ಆಯ್ತು, ಇಸ್ ದೇಶಕ್ಕೆ ಲೋಕಕ್ಕೆ ಇಸ್ ದೇಶಕ್ಕೆ ಒಬ್ಬರು ಹಮಲಾ ಕರ್ಕೆ ಏನು ಗುಲಾಮರ ಮಾಡ್ಕೊಂಡು ಇಟ್ಕೊಂತಿರ್ತಾರೆ ಲೋ ಯಾಕೆ ಲೋಕಕ್ಕೂ ಗುಲಾಮ್ ಬನ್ಕರ್ ಬನಾಕೆ ರಕೇತೆ ಉನ್ ಲೋಕಕ್ಕೂ ಉನ್ ಗುಲಾಮಕ್ಕೂ ಓ ಹಿಂದೂ ಬೋಲ್ಕೆ ಪುಕಾರ. ಯಾರು ಗುಲಾಮರಾಗಿ ಇಟ್ಕೊಂಡಿರು ಮುಸ್ಲಿಂ ರಾಜರುಗಳು ಇಲ್ಲಿನ ಭಾರತದಲ್ಲಿರುವಂಥ ಮೂಲ ನಿವಾಸಿಗಳನ್ನು ಈ ಬ್ರಾಹ್ಮಣರಿಂದ ತಂಗಾಗಿದ್ದಂಥ ಏನು ಸೋತಂಥ ಜನಗಳನ್ನು ಅವರಿಗೆ ಅವ್ರೇನು ಕರೀತಾರೆ ಈ ಪರ್ಷಿಯನ್ ಲ್ಯಾಂಗ್ವೇಜ್ದಾಗ ಏ ಹಿಂದೂ ಏ ಬೋಲ್ಕೆ, ಹಿಂದೂ ಅಂದ್ರೆ ಏ ಗುಲಾಮ ಅಂತ ಹೇಳಿಕೆ. ಅದೇ ಎಲ್ಲದಂತ ಏನಂದ್ರೆ ಬ್ರಾಹ್ಮಣರು ಇದೇ ಗುಲಾಮರಿಗೆ ತುಮ್ ಹಿಂದೂ ಲೋ ಓ ಬಿ ಸಿ ಲೋಕಂಕು ಯೈ ಬ್ರಾಹ್ಮಣಕ್ಕೆ ಯಾಕೆ ಬ್ರಾಹ್ಮಣವಾದಿ ಲೋಗ್ ಯಾಕೆ ಬ್ರಾಹ್ಮಣ ಯಾಕೆ ಸನಾತನಿ ಲೋಗ್ ಏ ಬ್ರಾಹ್ಮಣ ಏ ಹಿಂದೂ ಏ ಬೋಲ್ಕೆ ಇನ್ ಲೋಕಕ್ಕು ನಿಕ್ ನೇಮ್ ಕರೆದೇತಾ. ತಬ್ಸೆ ಯಾಕೆ ಮೂಲ ನಿವಾಸಿ ಹಮ್ ಜೈಸೆ ಲೋಗ್ ಹಿಂದೂ ಬನ್ಕರ್ ರೇ ಹಮ್ಮ ತೋ ಬ್ರಾಹ್ಮಣ ಉನ್ಕು ಮಾಲೂಮೇ ಬ್ರಾಹ್ಮಣಕ್ಕು ಮಾಲೂಮೇ ಹಿಂದೂ ಅಂದರೆ ಕಳ್ಳ ಅಂತ ಹೇಳ್ಕೆ, ಹಿಂದೂ ಅಂದರೆ ಕದೀಮ್ ಅಂತ ಹೇಳ್ಕೆ, ಹಿಂದೂ ಅಂದರೆ ಡಕಾಯತ್ ಅಂತ ಹೇಳಿ ನೋ ನೋ ಹಮ್ ಹಿಂದೂನೇ ಹಮ್ ಬ್ರಾಹ್ಮಣ ಅಂತ ಹೇಳ್ತೀರಿ. ಯಾರಿಗೆ ನೀವು ಆಟ ಆಡ್ಬೇಕಂತೀರಿ ನೀವು? ಬಿ ಜೆ ಪಿರ ಆಟ ನಮ್ಗೆ ಗೊತ್ತಿಲ್ಲ ಅಂತ ಹೇಳಿದ್ರಿ ನೀವು. ಸತೀಶ್ ಜಾರಕಿಹೊಳಿ ಏನಂದ್ರು ಏ ಅಗರ್ ಪ್ರೂಫ್ ಕರ್ತಿ ಆಪ್ ಏಜು ನಾ ಹೇಳಿದ ಮಾತು ಹಿಂದೂ ಅನ್ನೋದು ಬದ್ದು ಕಳ್ಳ ಡಕಾಯತ್ ಗುಲಾಮ್ ಅಲ್ಲ ಅಂತೇಳಿ ನಾನು ಕೆ ಪಿ ಸಿ ಸಿ ಕಾರ್ಯಾಧ್ಯಕ್ಷ ಸ್ಥಾನಕ್ಕೆ ರಿಸೈನ್ ಮಾಡ್ತೀನಿ ಅಂತ ಹೇಳಿಕೆ ಅವ್ರು ಮೇರೆ ಎಮ್ ಎಲ್ ಎ ಸ್ಥಾನ ಎಮ್ ಎಲ್ ಎ ಪ್ಲೇಸ್ಗೂ ಬಿ ರಿಸೈನ್ ಕರ್ಕೆ ಮೈ ಛೋಡ್ದ ತಂಬೋಲ್ಕೆ ಬೋಲತ್ತವ ತುಮ್ ಲೋಗೋನೆ ಜೋ ಬಹುತ್ ಬಡ ಜೋ ಸೋಷಲ್ ಥಿಂಕರೇ ಸೋಷಲ್ ರಿಫಾರ್ಮರ್ ಹೇ ಹಾಂ ಕರ್ನಾಟಕದ ಬಹುತ್ ಬಡ ತಾಕತ್ವರ ಶಕ್ತಿ ಓ ಬಿ ಸಿ ಲೋಕ ಬಹುತ್ ಬಡ ಶಕ್ತಿಗೂ ತುಮ್ ಲೋಗೋನೆ ಅಪಮಾನ ಕರ್ನೆ ಕೋಶಿಸ್ ಕಿ ನೀವು ಅಚ್ಚನೆ ಹಾಕಿ ತುಮ್ ನೀವು ತಿಳ್ಕೊಂಡು ಬಿಟ್ಟಿರ್ಬೋದು ಹಮ್ ಹಿಂದುತ್ವ ಹಮ್ ಏಕರ್ಕೆ ಹಿಂದುತ್ವ ಲೋಕ ಏಕರ ಹಿಂದುತ್ವ ಹಿಂದುತ್ವ ಯಾರು ಹುಚ್ಚಲಿಲ್ಲ ಎಲ್ಲರೂ ನೀವೆಷ್ಟು ಆಟ ಆಡ್ಲಿಕ್ಕೆ ಎಲ್ಲರಿಗೂ ಗೊತ್ತಿದ್ದುದು ನಮ್ಗೆ ಮಣ್ಣು ಮುಗಿಸೋಂಥ ಕೆಲಸ ಜನಗಳು ಮಾಡ್ತಾರೆ ನಿಮ್ಗೆ ಅವನು ಯಾವನದಲ್ಲ ಹೆಂಗೆ ಪುಂಗ್ಲಿ ಸೂಲಿ ಬೆಲೆ ಅಂತ ಹೇಳಿಕೆ ಚಾಲೆಂಜ್ ಮಾಡ್ತಾನವ ಮೊನ್ನೆ ಎಲ್ಲಿ ಎಮ್ ಕನ್ ಮಂಡಿಗೆ ಬಂದು ಅರೆ ತೂಕ್ಯ ಚಾಲೆಂಜ್ ಕರ್ತೆ ಗುಲಾಮ್ ಇದ್ದು ತೂ ಗುಲಾಮ್ ಅರ್ಥ ಮಾಡ್ಕೊರಿ. ಅವ್ರು ಏ ಬಸವರಾಜ್ ಪಾಡ್ಲಿ ಯತ್ನಾಳ್ ಬಸವರಾಜ್ ಪಾಡ್ಲಿ ಯತ್ನಾಳ್ ಬೋಲ್ತಾಕೆ ಹಮ್ ಹಿಂದೂ ಹಿಂದೂ ಹುಲಿ ಅರೆ ನರಿ ಇದ್ದೀರಿ ನೀವು ಕಾಯ್ಕ ಹುಲಿ ಆ ನರಿ
ಹುಲಿ ವೇಷ ಹಾಕೊಂಬಂದ್ರೇನು ಹುಲಿ ಅನ್ಕಾದ ಬಸವನವ್ರ ಪಾಡ್ಲಿ ಎತ್ನಾಳು ಹಿಸ್ಟ್ರಿ ಹೋದ್ರು ನೀವು ಬಸವಣ್ಣ ಹೆಸರು ಹೇಳ್ಕೊತಿರ್ತೀರ ರೀ ಬಸವಣ್ಣ ಅನುಯಾಯಿಗಳಂತ ಹೇಳ್ತಿರ್ತೀರಿ ಶರಮಾನಚೆ ತುಂಬ ಲೋಕಕ್ಕೂ ನೈನ್ಟೀನ್ತ್ಕು ಏಯ್ ನೈನ್ಟೀನ್ ಕಲ್ದು 19/11/2022 ಗುಲ್ಬರ್ಗಾ ಸಿಟಿ ಮೇ ದಲಿತ್ ಸೇನಾಕಿ ಆ್ಯಂಡ್ ದಲಿತ್ ಸೇನಾ ಬಹುತ್ ದಲಿತ್ ಬಹುತ್ ಆರ್ಗ ಬಹುತ್ ಸಾರೆ ಬಹುತ್ ಆರ್ಗನೈಸೇಷನ್ಸ್ ಬಹುತ್ ಸಾರೆ ಸತೀಶ್ ಜಾರಕಿಹೊಳಿಗೆ ಫಾಲೋವರ್ಸ್ ಆ್ಯಂಡ್ ಅಂಬೇಡ್ಕರ್ ರೈಟ್ಸ್ ಆ್ಯಂಡ್ ಓ ಬಿ ಸಿಗೆ ಲೋಗ್ ನಾವು ಏನಪ್ಪ ಅಂದ್ರೆ ಸಾವಿರ ಸಾವಿರ ಸಂಖ್ಯೆ ಒಳಗೆ ಯಾಕೆ ಜೊ ಗುಲ್ಬರ್ಗಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸರ್ಕಲ್ಸ್ ಡಿ ಸಿ ಆಫೀಸ್ ತಗ ಬಹುತ್ ಬಡ ಪ್ರೊಸೆಸನ್ ನಿಕಾಲ್ ರೇ ಹಮ್ ನಿಕಾಲ್ವಾಕೆ ಹಮ್ ಸರ್ಕಾರಕ್ಕೂ ಮೆಮೊರಾಂಡಮ್ ದೇ ರಾ ಏ ಜೊ ಗದ್ದಾರಿ ಕರೆ ಹಿಂದೂ ಕೆ ನಾಮ ಸೇ ಉನ್ಲೋಗೋ ಪೂರ ಆ್ಯಕ್ಷನ್ ಲೇನ ಸತೀಶ್ ಜಾರಕಿಹೊಳಿ ಸಾಹಬ್ ಜೊ ಬೋಲಾ ಉನ್ಕಾ ಸ್ಟ್ಯಾಂಡ್ ಠೀಕ್ ಹೈ ಠೀಕ್ ಹೈ ಅವ್ರ ಉನ್ಕೋ ಸಪೋರ್ಟ್ ಹಮ್ ಪೂರ ಸಬ್ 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 ಕರ್ತೆ ಹಿಂದೂ ಕೆ ಬಾರೇ ಮೇ ಹಿಂದೂ ಶಬ್ದ ಕೆ ಬಾರೇ ಮೇ ಚರ್ಚೆ ಹೋನಾ ರಿಸರ್ಚ್ ಹೋನಾ ಉಸ್ಕೋ ಉಸ್ಕ ನಾಮ ಕೆ ಬಾರೇ ಮೇ ಕ್ಲಿಯರ್ ಹೋನಾ ಬೋಲ್ಕೆ ಹಮ್ ಸಿ ಎಮ್ ಕು ನಾವೇನಪ್ಪ ಅಂದ್ರೆ ಒತ್ತಾಯ ಮಾಡ್ತೀವಿ ಬಹುತ್ ಬಡ ಪ್ರೋಶ್ ಸರ್ಕಾರಕ್ಕೂ ಮೆಮೊರಾಂಡಮ್ ದೇ ರೇ ಅವ್ರ ಚೇತಾವಾಣಿ ಬಿದೈತೆ ಕಿ ಸಂಘ ಪರಿವಾರಕ್ಕೆ ಲೋಕಕ್ಕು ಸುಧಾರ ಜಾವ ತುಮ್ಮ ವರ್ಣಾ ಠೀಕ್ ನೈ ಹೋಗ ತುಂಬ ಲೋಕ ಅವ್ರು ಅಪೀಲ್ ಕರ್ತೆ ಬಹುತ್ ಸರಿ ಹಾಕಿ ಪೂರ ಅಮರ ದಲಿಚನ ಅವರು ಓ ಬಿ ಸಿ ಲೋಕಕ್ಕು ಅವರು ಮೈನಾರಿಟಿ ಸಬ್ ಉಸ್ 19 ತಾರೀಕು ಏಜು ಹಿಂದುತ್ವಕ್ಕೆ ನಾಮ ಸಿ ಇಸ್ ದೇಶ ಮೇಲೆ ದಂಗಾ ಫಸಾದ ಕರ್ನೆಕ ಜೊ ಕೋಶಿಸ್ ಕರ್ರೆ ಉನ್ ಮನುವಾದ ಶಕ್ತಿಕ್ಕು ಓ ಸತ್ಯನಾಶ ಕರ್ನೆಕ ಲೇ ಆಪ್ ಹಮಾರ ಸಾಥ್ ಆಯಿ ಹಮೆ ಸಪೋರ್ಟ್ ಕರಿಯೆ 19ಕ್ಕು 10 ಬಜೆ ಹಮ್ ಅಪ್ನ ಜಗತ್ ಕ್ರಾಸ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚುಕ್ಕೆ ಪಾಸ್ ಹಮ್ ರೈತೆ ಆಪ್ ಹಮೆ ಹಮಾರ ಸಾಥ್ ಆಯಿ ದಲಿತ್ ಸೇನಾಕ್ಕೆ ಸಾಥ್ ಜುಡಿಯೆ ಪ್ಲೀಸ್ ಮೈ ರಿಕ್ವೆಸ್ಟ್ ಕೊಡ್ತಾ ಆಪ್ ಸಬ್ಕು ಸತೀಶ್ ಜಾರಕಿಹೊಳಿ ಜೊತೆ ಲೋಕಕ್ಕೂ ಹಮೆ ಸಪೋರ್ಟ್ ಕರ್ನಾ ಹೈ ಬಚಾನಾ ಹೈ ಹಮಾರ ಸಿದ್ಧಾಂತಕ್ಕು ಆಗೇ ಲೇಕರ್ ಜಾನಾ ಹೈ ಬೋಲ್ಕೆ ಮೇ ಅಪೀಲ್ ಕರ್ತಾ ಹೂ ಜೈ ಭೀಮ್ ಜೈ ಭಾರತ್ ಜೈ ಟಿಪ್ಪು ಸುಲ್ತಾನ್ ಜೈ ಬಸವಣ್ಣ